ಭವಿಷ್ಯ. ವಾರ ಭವಿಷ್ಯ, ಈ ವಾರದಲ್ಲಿ ಯಾರಿಗೆಲ್ಲ ಶುಭವಾರ್ತೆ ಇದೆ, ಯಾರಿಗೆಲ್ಲ ಸಮಸ್ಯೆಗಳಿದೆ, ಎಲ್ಲವನ್ನು ಕೂಡ ಒಮ್ಮೆ ಒಂದು ಅವಲೋಕನವನ್ನು ಮಾಡ್ಕೊಂಡು ಬರೋಣ. ಅಕಸ್ಮಾತ್ ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೇನಾದರೂ ಪರಿಹಾರ ಮಾಡಬಹುದಾ, ಅದನ್ನು ಕೂಡ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ತಾ ಹೋಗೋಣ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿಯನ್ನು ಸಮಸ್ಯೆಯನ್ನು ಅನುಭವಿಸ್ತಾ ಇರತಕ್ಕಂಥದ್ದು ಆಗಿದೆ. ಹಾಗಂತ ಯಾರೂ ಕುಗ್ಗುವ ಅವಶ್ಯಕತೆ ಇಲ್ಲ. ಎಲ್ಲವೂ ಕೂಡ ರಾತ್ರಿ ಆದಮೇಲೆ ಮತ್ತೆ ಹಗಲು ಬರಲೇಬೇಕಲ್ವ. ಒಳ್ಳೆಯ ದಿವಸಗಳು ಎಲ್ಲರ ಜೀವನದಲ್ಲಿಯೂ ಕೂಡ ಬಂದೇ ಬರುತ್ತೆ. ಇದೇ 1ನೇ ತಾರೀಕು ಜೂನ್ನಿಂದ 7ನೇ ತಾರೀಕು ಜೂನ್ವರೆಗೆ ಬರ್ತಕ್ಕಂತಹ ಈ 7 ದಿವಸಗಳ 12 ರಾಶಿಗಳ ಫಲಾಫಲಗಳು ಹೇಗಿದೆ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರದ ಪ್ರಾರಂಭದಲ್ಲಿ ಸ್ವಲ್ಪ ಸಮಸ್ಯೆಗಳು, ಒಂದು ರೀತಿಯ ಭಾವನೆಗಳಲ್ಲಿ ಸ್ವಲ್ಪ ನಿಮಗೆ ವ್ಯತ್ಯಾಸ ಆಗ್ತಕ್ಕಂಥದ್ದು, ತುಂಬ ಒಂದು ರೀತಿಯ ಮನಸ್ಸನ್ನು ಒಂದು ನೋವಿನಿಂದ ಕೂಡಿರ್ತಕ್ಕಂಥದ್ದು, ಮಾನಸಿಕವಾಗಿ ಸ್ವಲ್ಪ ಕುಗ್ಗುವಂತಹ ಅವಕಾಶಗಳು ಕಂಡು ಬರ್ತಕ್ಕಂಥದ್ದು, ಕೆಲವೊಮ್ಮೆ ದೈಹಿಕವಾಗಿಯೂ ಕೂಡ ಸಮಸ್ಯೆಗಳನ್ನು ಎದುರಿಸುವಂತಹ ಪರಿಸ್ಥಿತಿ ಎಲ್ಲವೂ ಬರೋದರಿಂದ ಬಹಳ ಸೋತಂತೆ ಕಾಣಿಸ್ತೀರಿ ಈ ವಾರದಲ್ಲಿ. ಹಾಗಂತ ಧೃತಿಗೆಡುವ ಅವಶ್ಯಕತೆ ಇಲ್ಲ. ವಾರದ ಅಂತ್ಯದ ಹೊತ್ತಿಗೆ ನಿಮಗೆ ಒಳ್ಳೆಯ ಒಂದು ಶುಭವಾರ್ತೆ ಬರುವಂತಹ ಯೋಗ ಕೂಡ ಇದೆ. ಹಾಗಾಗಿ ಮೊದಲು 1-5 ದಿವಸಗಳ ಕಾಲ ನೀವು ಸ್ವಲ್ಪ ಸ್ಥಗಿತವಾಗಿದ್ದರೆ ಸಾಕು, ನಿಮ್ಮ ಮುಂದಿನ ದಿನವನ್ನು ನೀವು ಎದುರಿಸೋದಕ್ಕೆ ಒಳ್ಳೆಯ ಶಕ್ತಿ, ಆತ್ಮಚೈತನ್ಯ ಎಲ್ಲವೂ ಬರುತ್ತೆ. ಅಲ್ಲಿಯವರೆಗೆ ನೀವು ಪ್ರತಿನಿತ್ಯ ಬೆಳಗ್ಗೆ ಎದ್ದಾಗ ಸೂರ್ಯನಿಗೆ ಒಮ್ಮೆ ನೀವು ನಮಸ್ಕಾರವನ್ನು ಮಾಡ್ತಾ ಬಂದಿದ್ದೇ ಆದರೆ ನೀವು ಕುಗ್ಗಿ ಹೋಗ್ತಾ ಇರುವಂತಹ ಆತ್ಮಬಲವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಹಾಗಂತ ನಿಮಗೆ ಆದಾಯದಲ್ಲಿ ಎಲ್ಲ ಏನು ಅಷ್ಟೊಂದು ಸಮಸ್ಯೆಗಳು ಬರೋದಿಲ್ಲ, ನಿಮಗೆ ವ್ಯವಹಾರವೆಲ್ಲವೂ ನಡೀತಾ ಇರುತ್ತೆ. ಆದರೆ ನೀವು ಮಾನಸಿಕವಾಗಿ ಸ್ವಲ್ಪ ಕುಗ್ಗುವಂತಹ ಅವಕಾಶಗಳಿರೋದ್ರಿಂದ ಸ್ವಲ್ಪ ನೀವು ಸೂರ್ಯದೇವನನ್ನು ಆರಾಧನೆಯನ್ನು ಮಾಡಿದರೆ ಈ ವಾರವನ್ನು ಯಶಸ್ವಿಯಾಗಿ ಎದುರಿಸಬಹುದು. ವೃಷಭರಾಶಿ. ವೃಷಭರಾಶಿಯಲ್ಲಿ ಇರತಕ್ಕಂತಹ ಕಲಾವಿದರು ಅಥವಾ ಕ್ರೀಡಾಪಟುಗಳು ಯಾರೆಲ್ಲ ಇರ್ತೀರಾ, ಅತ್ಯಂತ ಶುಭ ಕಾಲ ನಿಮಗೆ. ಈಗ ಕೆಲವು ಅವಕಾಶಗಳು ಆಕಸ್ಮಿಕವಾಗಿ ತಾನಾಗಿಯೇ ಬರುತ್ತೆ. ಬಂದದ್ದನ್ನು, ಯಾವುದೇ ಅವಕಾಶ ಬಂದರೂ ಕೂಡ ಬಿಡಬೇಡಿ, ಎಲ್ಲವನ್ನೂ ಒಪ್ಪಿಕೊಳ್ಳಿ. ಯಾಕೆ ಅಂದರೆ ಇದು ಮುಂದಿನ ದಿನಗಳಿಗೆ ನಿಮಗೆ ಒಂದು ರೀತಿ ಬುನಾದಿ ಆಗುವ ಅವಕಾಶಗಳಿರುತ್ತೆ. ಹಾಗಾಗಿ ಈ ವಾರದಲ್ಲಿ ಬರತಕ್ಕಂತಹ ಉತ್ತಮ ಕೆಲಸಗಳೆಲ್ಲವನ್ನು ಕೂಡ ಒಪ್ಪಿಕೊಳ್ಳಿ. ಅದರಿಂದ ಉತ್ತಮವಾದಂತಹ ಲಾಭವೂ ಆಗತ್ತೆ, ಯಶಸ್ಸು ಸಿಕ್ಕತ್ತೆ, ಕೀರ್ತಿಯೂ ಕೂಡ ನಿಮ್ಮ ಪಾಲಿಗೆ ಸಿಕ್ಕುವಂತಹ ಅವಕಾಶಗಳಿರುತ್ತೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಕೂಡ ಉತ್ತಮವಾದಂತಹ ಒಂದು ಅವಕಾಶಗಳು ಬರುತ್ತೆ. ಆದರೆ ನಿಮಗೆ ಹೆಚ್ಚಿನ ಹಣದ ಒಂದು ಅವಕಾಶ ಒದಗಿ ಬರದೇ ಇದ್ದರೂ ಕೂಡ ಈ ದಿವಸಗಳಲ್ಲಿ ನೀವು ಮಾಡಿಕೊಳ್ತಕ್ಕಂತಹ ಯಾವುದೇ ಯಶಸ್ಸಿದೆ ಅದು ಮುಂದಿನ ದಿವಸಕ್ಕೆ ತುಂಬ ಉತ್ತಮ ಫಲವನ್ನು ಕೊಡುವಂಥದ್ದಾಗಿರುತ್ತೆ. ಹಾಗಾಗಿ ಈ ವಾರದಲ್ಲಿ ನೀವು ಹೆಚ್ಚು ಹೆಚ್ಚು ಜನರಿಗೆ ಪ್ರಿಯವಾಗುವಂತಹ ಕೆಲಸವನ್ನು ಮಾಡೋದರಿಂದ ನೀವು ಜನನಾಯಕರಾಗೋದಕ್ಕೆ ಅವಕಾಶಗಳಿರುತ್ತೆ. ಆದರೆ ಈ ವಾರದಲ್ಲಿ ಸ್ವಲ್ಪ ವಾಯು ಪ್ರಕೋಪದಿಂದ ಒಂದು ರೀತಿ ಆರೋಗ್ಯದಲ್ಲಿ ಒದ್ದಾಡುವಂತಹ ಒಂದು ಅವಕಾಶ ಇರುತ್ತೆ. ಹಾಗಾಗಿ ವಾತದೋಷಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಆಹಾರಗಳನ್ನು ಸೇವನೆ ಮಾಡೋದು ಬೇಡ. ಮತ್ತು ಸಾಧ್ಯವಾದಷ್ಟು ನೀವು ತೆಗೆದುಕೊಳ್ತಕ್ಕಂತಹ ಆಹಾರದ ಕಡೆ ಹೆಚ್ಚಿನ ಗಮನವನ್ನು ಹರಿಸಿದರೆ ಸಾಕು, ಉತ್ತಮ ಫಲವನ್ನು ಕಾಣ್ತೀರಾ. ಮಿಥುನ ರಾಶಿ. ಮಿಥುನ ರಾಶಿಯವರು ಈ ವಾರದ ಪ್ರಾರಂಭದಲ್ಲಿ ಹೊಸ ಹೊಸ ಯೋಜನೆಗಳನ್ನು ಹಾಕೋದಕ್ಕೆ ಶುರು ಮಾಡ್ತೀರಾ. ಯಾಕೆ ಅಂದರೆ ಬಹಳ ಅತ್ಯಂತ ಉತ್ಸಾಹಿಗಳಾಗಿದ್ದೀರಾ ನೀವು ಈ ವಾರದಲ್ಲಿ. ಹೆಚ್ಚಿನ ಫಲವನ್ನು ಕೂಡ ಕಾಣುವಂತಹ ಯೋಗ ನಿಮ್ಮ ಪಾಲಿಗೆ ಈ ವಾರದಲ್ಲಿ ಬರ್ತಾ ಇದೆ. ನಿಮಗೆ ಹಣದ ವಹಿವಾಟು ಕೂಡ ಈ ವಾರದಲ್ಲಿ ಚೆನ್ನಾಗಿ ಇರುತ್ತೆ. ಆದರೆ ಒಂದು ಎಚ್ಚರಿಕೆಯ ಮಾತು, ಹಣದ ವ್ಯವಸ್ಥೆ ಚೆನ್ನಾಗಿದೆ ಅಂತ ಹೇಳಿ ಎಲ್ಲೆಂದರಲ್ಲಿ ನೀವು ಹೂಡಿಕೆಯನ್ನು ಮಾಡೋದು ಬೇಡ. ನೀವು ಮಾಡುವ ಹೂಡಿಕೆಗೆ ಯಾವುದೇ ರೀತಿಯ ಪ್ರತಿಫಲಗಳು ಮುಂದಿನ ದಿನದಲ್ಲಿ ಸಿಕ್ಕುವ ಅವಕಾಶ ಇಲ್ಲ. ಹಾಗಾಗಿ ನೀವು ಇರುವ ಹಣವನ್ನು ಜೋಪಾನ ಮಾಡಿಕೊಳ್ಳಿ ಅಷ್ಟೇ ಹೊರತು ಯಾವುದೇ ರೀತಿಯ ಹೂಡಿಕೆಯನ್ನು ಮಾಡುವ ಅಗತ್ಯವಿಲ್ಲ ಈ ವಾರದಲ್ಲಿ. ಮತ್ತು ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕೂಡ ತಲೆದೋರುವಂತೆ ಇದೆ. ಹಾಗಾಗಿ ನೀವು ಈ ಕಣ್ಣಿನ ಒಂದು ಸಮಸ್ಯೆಯಿಂದಾಗಿ ನಿಮ್ಮ ಉತ್ಸಾಹಕ್ಕೆ ಭಂಗ ಬರುತ್ತೆ. ನೀವು ಮಾಡುವ ಕೆಲಸದಲ್ಲಿ ಸ್ವಲ್ಪ ನಿಮಗೆ ಹಿನ್ನಡೆ ಆಗುವಂತಹ ಲಕ್ಷಣಗಳು ಕೂಡ ಕಂಡುಬರುತ್ತೆ. ಹಾಗಾಗಿ ನೀವು ಸ್ವಲ್ಪ ಆರೋಗ್ಯದ ಕಡೆ, ಕಣ್ಣಿನ ಕಡೆ, ಮತ್ತು ಹೊರಗಡೆ ಗಾಳಿಯಲ್ಲಿ ಓಡಾಡಬೇಕಾದ್ರೆ ಕಣ್ಣಿಗೆ ರಕ್ಷಣೆ ಆಗುವಂತಹದ್ದನ್ನೇನಾದರೂ ಕೂಡ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದರೆ ತುಂಬ ಕ್ಷೇಮಕರವಾಗುತ್ತೆ. ಕಟಕ ರಾಶಿ.
ಕಟಕ ರಾಶಿಯವರಿಗೆ ಈ ವಾರದಲ್ಲಿ ಹೆಚ್ಚಿನ ಒಂದು ಉತ್ತಮವಾದಂತಹ ಯಾವುದೇ ಒಂದು ಸೌಲಭ್ಯಗಳು ನಿಮಗೆ ಸಿಕ್ಕೋದಿಲ್ಲ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಣ್ಣ ಹಿನ್ನಡೆ ಆಗುವಂತಹ ಎಲ್ಲ ಲಕ್ಷಣವೂ ಇದೆ. ಸ್ವಲ್ಪ ಅನಾರೋಗ್ಯದಲ್ಲಿಯೂ ಕೂಡ ಒಂದು ರೀತಿಯ ಸಮಸ್ಯೆಗಳು ಕಾಡುವಂಥದ್ದಿದೆ. ಹಾಗಾಗಿ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ನೀವು ಹರಿಸಬೇಕಾಗತ್ತೆ. ಇಷ್ಟೆಲ್ಲ ಇದ್ದಾಗ್ಯೂ ಕೂಡ ನಿಮಗೆ ಹಣದ ಕೊರತೆ ಇರೋದಿಲ್ಲ. ಅಂದರೆ ನಿಮಗೆ ಅದು ವ್ಯವಹಾರಗಳಲ್ಲಿ ಬರುವಂತಹ ಹಣವೆಲ್ಲವೂ ಸಕಾಲಕ್ಕೆ ಬರುತ್ತೆ. ಆದರೆ ಕೆಲಸಗಳು ಯಾವುದು ಕೂಡ ನೀವು ಅಂದುಕೊಂಡಂತಹ ಕೆಲಸಗಳು ಸರಿಯಾದ ಕಾಲಕಾಲಕ್ಕೆ ಆಗೋದಿಲ್ಲ. ಅದರ ಜೊತೆಗೆ ನೀವು ಯಾವುದಾದರೂ ಕೂಡ ಈ ಯಾವುದಾದರೂ ನಿವೇಶನಗಳನ್ನು, ಮನೆಯನ್ನು ಕಟ್ಟೋದು, ಖರೀದಿ ಮಾಡೋದು, ಮಾರೋದು, ಈ ರೀತಿ ಏನಾದರೂ ನೀವು ಯೋಜನೆಯಲ್ಲಿದ್ದರೆ ಅದಕ್ಕೆ ಸ್ವಲ್ಪ ದಿವಸ ನೀವು ಕಡಿವಾಣ ಹಾಕಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ನಿಮಗೆ ಮೋಸ ಆಗುವಂತಹ ಲಕ್ಷಣಗಳು ಕೂಡ ಕಂಡುಬರುವ ಸಾಧ್ಯತೆ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಕೂಡ ನೀವು ಬಹಳ ಎಚ್ಚರಿಕೆಯಾಗಿರಬೇಕಾಗತ್ತೆ. ಒಟ್ಟಾರೆ ಹೇಳುವಾಗ ಕಟಕ ರಾಶಿಯವರು ಈ ವಾರದಲ್ಲಿ ಯಾವುದೇ ರೀತಿಯ ಹೊಸ ಕೆಲಸಕ್ಕೆ ಕೈ ಹಾಕೋದು ಬೇಡ. ಮತ್ತು ಆರೋಗ್ಯದ ಕಡೆ ಕೂಡ ಸ್ವಲ್ಪ ಹೆಚ್ಚಿನ ಒಂದು ಗಮನವನ್ನು ಹರಿಸಬೇಕಾಗತ್ತೆ. ಎಲ್ಲಂದರಲ್ಲಿ ಯಾವುದಕ್ಕೆ ಅಂದರೆ ಅದಕ್ಕೆ ಹೆಚ್ಚಿನ ಖರ್ಚುಗಳನ್ನು ಕೂಡ ಮಾಡದೇ ಇದ್ದರೆ ಸರ್ವಕ್ಷೇಮವಾಗತ್ತೆ. ಸಿಂಹರಾಶಿಯವರಿಗೆ ಸಾಕಷ್ಟು ಗೊಂದಲಗಳಿದೆ. ಯಾವ ಕೆಲಸ ಮಾಡೋದು, ಯಾವುದು ಬೇಡ, ಯಾವುದನ್ನು ಈ ವಾರದಲ್ಲಿ ನಾವು ಮುಗಿಸಬೇಕು, ಈ ರೀತಿ ನಾನಾ ರೀತಿಯ ಗೊಂದಲದಲ್ಲಿ ಈ ವಾರ ನಿಮಗೆ ಪ್ರಾರಂಭ ಆಗುವಂಥದ್ದು. ಜೊತೆಗೆ ನೀವು ಯಾವುದಾದರೂ ಸಣ್ಣ ಪುಟ್ಟ ಕಾರ್ಖಾನೆಗಳನ್ನು ಅಥವಾ ಸ್ವತಃ ಮಾಡ್ತಕ್ಕಂತಹ ಕೆಲಸಗಳು ಯಾವುದಾದರೂ ಇದ್ದರೆ, ಅಂದರೆ ಸ್ವಯಂ ಉದ್ಯೋಗ ಅಂತ ಏನು ಹೇಳ್ತೀವಿ, ಆ ರೀತಿ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಸಮಸ್ಯೆಯ ಕಾಲವಾಗುತ್ತೆ. ಇನ್ನು ಯಂತ್ರೋಪಕರಣಗಳ ಜೊತೆಯಲ್ಲಿ ಕೆಲಸ ಮಾಡುವಂಥವ್ರಿಗೆ ಸಣ್ಣ ಪುಟ್ಟ ಕೈಗಳಿಗೆ ಕಾಲುಗಳಿಗೆ ಗಾಯವನ್ನು ಮಾಡ್ಕೊಳ್ತಕ್ಕಂಥದ್ದು ಅಥವಾ ಏನಾದರೂ ಕೂಡ ಆಕಸ್ಮಿಕವಾಗಿ ಅಪಘಾತಗಳಾಗ್ತಕ್ಕಂಥದ್ದು, ಈ ರೀತಿಯ ಎಲ್ಲ ಲಕ್ಷಣಗಳು ಕೂಡ ಕಂಡುಬರುತ್ತೆ. ಹಾಗಾಗಿ ಈ ರೀತಿ ಯಂತ್ರೋಪಕರಣಗಳೇ ಇರಬಹುದು, ಒಂದು ಯಾವುದೇ ಒಂದು ನಟ್ಟು ಬೋಲ್ಟ್ ಫಿಕ್ಸ್ ಮಾಡೋದಿರಬಹುದು, ಒಂದು ಚಾಕುಗಳಲ್ಲಿ ಕೆಲಸ ಮಾಡುವಂಥದ್ದು ಅಥವಾ ಯಾವುದೇ ರೀತಿಯದ್ದಿರಬಹುದು, ಕಬ್ಬಿಣದ ಜೊತೆಯಲ್ಲಿ ಕೆಲಸ ಮಾಡುವಾಗ ಸಾಕಷ್ಟು ಜಾಗರೂಕರಾಗಿ ಇರಬೇಕಾಗತ್ತೆ. ಆದರೆ ರಾಜಕೀಯ ಕ್ಷೇತ್ರದಲ್ಲಿರೋರಿಗೆ ಮಾತ್ರ ಈ ರಾಶಿಯವರಿಗೆ ಈ ವಾರದಲ್ಲಿ ಹೆಚ್ಚಿನ ಒಂದು ಒಳ್ಳೆಯ ಒಂದು ಬೆಳವಣಿಗೆ ಆಗುವಂತಹ ಅವಕಾಶಗಳಿದೆ. ಬಹಳ ಬೇಗ ಜನಪ್ರಿಯರಾಗ್ತೀರಾ, ನಿಮ್ಮ ಕೆಲಸವನ್ನು ಎಲ್ಲರೂ ಗುರುತಿಸುವಂತಹ ವಾರವಾಗಿದೆ. ಹಾಗಾಗಿ ಈ ವಾರವನ್ನು ಸದುಪಯೋಗ ಮಾಡಿಕೊಂಡ್ರೆ ನೀವು ಉತ್ತಮವಾದ ದಿನಗಳನ್ನು ಮುಂದೆ ನೋಡೋದಕ್ಕೆ ಖಂಡಿತವಾಗಿಯೂ ಅವಕಾಶ ಆಗತ್ತೆ. ಆದರೆ ಮಾತ್ರ ನೀವು ಮಾಡುವ ಅಂದರೆ ಈ ಸಿಂಹರಾಶಿಯಲ್ಲಿರ್ತಕ್ಕಂತಹ ಸಾಮಾನ್ಯರಿಗೆಲ್ಲರಿಗೂ ಕೂಡ ಮಾಡುವ ಕೆಲಸದಲ್ಲಿ ಸಾಕಷ್ಟು ಗೊಂದಲ ಇದೆ. ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾರನ್ನು ಕೂಡ ಹೆಚ್ಚಾಗಿ ನಂಬಿ ಯಾವುದೇ ರೀತಿಯ ದುಡ್ಡು ಕಾಸು ಕೊಡೋದು ಅಥವಾ ಯಾರಿಗೋ ಸಹಿಯನ್ನು ಮಾಡೋದು, ಈ ರೀತಿ ಯಾವ ಕೆಲಸವನ್ನು ಕೂಡ ಮಾಡದೇ ಇದ್ರೇ ತುಂಬ ಕ್ಷೇಮಕರವಾಗಿರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಕನ್ಯಾರಾಶಿಯವರಿಗೆ ಈ ವಾರದಲ್ಲಿ ಬಹಳ ಉತ್ಸುಕತೆಯಿಂದ ಈ ವಾರವನ್ನು ನೀವು ಪ್ರಾರಂಭ ಮಾಡ್ತೀರಾ. ಹೊಸ ಹೊಸ ಯೋಜನೆಗಳಿಗೆ ನೀವು ಆಲೋಚನೆಯನ್ನು ಹಿಂದೆ ಮಾಡಿದ್ರಿ, ಆದರೆ ಕಾರಣಾಂತರಗಳಿಂದ ಅದು ನಿಮಗೆ ಯಾವುದೇ ರೀತಿಯ ಕೈಗೂಡಿರಲಿಲ್ಲ. ಈ ವಾರದಲ್ಲಿ ಕೈಗೂಡುವ ಎಲ್ಲ ಲಕ್ಷಣವೂ ಇದೆ. ಪ್ರಾರಂಭವನ್ನು ಮಾಡೋದಕ್ಕೆ ಅವಕಾಶಗಳಿದೆ. ಆದರೆ ಕಾಗದ ಪತ್ರಗಳಿಗೆ ಸಹಿ ಮಾಡುವಾಗ ಒಂದಲ್ಲ ನಾಲ್ಕು ಬಾರಿ ಓದಬೇಕಾಗತ್ತೆ. ಅಥವಾ ಯಾರಾದರೂ ಸ್ವಲ್ಪ ತಿಳುವಳಿಕೆ ಇರ್ತಕ್ಕಂಥವ್ರಿಗೆ ಅದನ್ನು ತೋರಿಸಿ ಕ್ರಾಸ್ ವೆರಿಫಿಕೇಷನ್ ಅಂತೀವಲ್ಲ, ಆ ರೀತಿ ನಿಮಗೆ ಎಷ್ಟೇ ವಿಷಯ ಗೊತ್ತಿದ್ದರೂ ಕೂಡ ಬೇರೆಯವರಿಗೆ ಕೆಲವೊಮ್ಮೆ ತಪ್ಪುಗಳು ಬೇಗ ಕಾಣಿಸುತ್ತೆ. ಆ ರೀತಿ ಒಂದು ಸಲಹೆಯನ್ನು ಪಡ್ಕೊಂಡು ನಂತರದಲ್ಲಿ ಸಹಿ ಮಾಡಿದರೆ ತುಂಬ ಉತ್ತಮವಾಗುತ್ತೆ. ಇನ್ನು ಸಹೋದರರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು ಅಥವಾ ಮನೆಯಲ್ಲಿ ಯಾವುದಾದರೂ ಆಸ್ತಿಯ ವಿಚಾರವಿದ್ದರೆ ಅದರಲ್ಲಿ ಸ್ವಲ್ಪ ಏನಾದರೂ ಕೂಡ ಮಾತುಕತೆಗಳು ಬರ್ತಕ್ಕಂಥದ್ದು, ಈ ರೀತಿಯೆಲ್ಲ ಅವಕಾಶ ಇರೋದರಿಂದ ನೆಂಟರಿಷ್ಟರ ಜೊತೆ ಮಾತನಾಡಬೇಕಾದ್ರೆ ಸಾಕಷ್ಟು ಎಚ್ಚರಿಕೆಯನ್ನು ಕೂಡ ನೀವು ವಹಿಸಬೇಕಾಗತ್ತೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳು ನಿಮಗೆ ಹೊಸದಾಗಿ ಬರದೇ ಇದ್ದರೂ ಕೂಡ ಆಗಲೇ ಇರತಕ್ಕಂತಹ ಆರೋಗ್ಯದ ಸಮಸ್ಯೆಗಳು ಯಾವುದಾದರೂ ಇದ್ದದ್ದೇ ಆದರೆ ಅದರಲ್ಲಿ ಸ್ವಲ್ಪ ಏರುಪೇರಾಗುವಂತಹ ಅವಕಾಶಗಳಿರುತ್ತೆ. ಹಾಗಾಗಿ ನೀವು ಪ್ರತಿನಿತ್ಯ ತೆಗೆದುಕೊಳ್ತಕ್ಕಂತಹ ಔಷಧಿಗಳ ಕಡೆ ಗಮನ ಇರಲಿ. ಮರ್ತೋದೆ ಅಂತನೋ ಯಾವುದೋ ಕಾರಣಕ್ಕಾಗಿ ಅದನ್ನು ಕೈ ಬಿಡೋದ್ರಿಂದ ಅದು ಮತ್ತೆ ಉಲ್ಬಣ ಆಗುವಂತಹ ಅವಕಾಶಗಳಿರೋದು, ಈ ರೀತಿಯೆಲ್ಲ ಸಾಧ್ಯತೆಗಳಿದೆ.
ಹಾಗಾಗಿ ನೀವು ಪ್ರತಿನಿತ್ಯ ನಿಮ್ಮ ಆರೋಗ್ಯದ ಕಡೆಗೆ ಏನೇನು ಔಷಧಿಗಳನ್ನು ತೆಗೆದುಕೊತ್ತೀರಾ, ಚಿಕಿತ್ಸೆಯನ್ನು ಮಾಡ್ಕೊಳ್ತಿರ್ತೀರಾ, ಅದನ್ನು ಚಾಚೂ ತಪ್ಪದಿರಾ ಮುಂದುವರಿಸ್ಕೊಳ್ಳಿ. ಆವಾಗ ಯಾವುದೇ ರೀತಿಯ ವ್ಯತ್ಯಾಸವೂ ಆಗೋದಿಲ್ಲ. ಸಹಿ ಮಾಡುವಾಗ ಮಾತ್ರ ಎಚ್ಚರವಿರಲಿ. ತುಲಾರಾಶಿ, ತುಲಾರಾಶಿಯವರಿಗೆ ಈ ವಾರದಲ್ಲಿ ಸ್ವಲ್ಪ ಅದೃಷ್ಟ ಚೆನ್ನಾಗಿದೆ ಅಂತಲೇ ಹೇಳಬೇಕಾಗತ್ತೆ. ನಿಮಗೆ ಹೊಸ ಹೊಸ ಕೆಲಸವೂ ಬರುತ್ತೆ, ಆ ಕೆಲಸದಲ್ಲಿ ಪ್ರಗತಿಯೂ ಕಂಡು ಬರುತ್ತೆ. ಅದರಿಂದ ಹಣದ ಒಂದು ಹರಿವು ಕೂಡ ಚೆನ್ನಾಗಿ ಬರತಕ್ಕಂತಹ ಕಾಲ ಇದು. ಹಾಗಾಗಿ ಈ ವಾರವನ್ನು ಸರಿಯಾಗಿ ಬಳಕೆ ಮಾಡಿಕೊಂಡಿದ್ದೆ ಆದರೆ ಬಹುಶಃ ಹಿಂದಿನ ವಾರಗಳಲ್ಲಿ ನಿಮಗೆ ಏನು ನಷ್ಟ ಆಗಿತ್ತೋ ಅದೆಲ್ಲವನ್ನೂ ಕೂಡ ಗಳಿಸಿಕೊಳ್ಳುವುದಕ್ಕೆ ಸದವಕಾಶ ನಿಮ್ಮ ಪಾಲಿಗೆ ಬಂದಿದೆ. ಆರೋಗ್ಯದಲ್ಲಿಯೂ ಕೂಡ ಸಾಕಷ್ಟು ಚೇತರಿಕೆ ಇರುತ್ತೆ, ಬಹಳ ಉತ್ಸಾಹಿಗಳಾಗಿರ್ತೀರ, ಆತ್ಮಬಲವೂ ಜಾಸ್ತಿಯಾಗಿರುತ್ತೆ. ಹಾಗಾಗಿ ಈ ವಾರವನ್ನು ಸರಿಯಾಗಿ ಬಳಸ್ಕೊಂಡಿದ್ದೆ ಆದರೆ ತುಂಬ ಉತ್ತಮ ಫಲಗಳನ್ನು ಕಾಣ್ತೀರಾ. ಅವಿವಾಹಿತರು ಯಾರಾದರೂ ಇದೇ ತುಲಾರಾಶಿಗೆ ಸಂಬಂಧಪಟ್ಟವರಾಗಿದ್ದರೆ ಅವರು ಈಗ ಪ್ರಯತ್ನ ಪಟ್ಟರೆ ಶೀಘ್ರವಾಗಿ ವಿವಾಹಕ್ಕೆ ಅನುಕೂಲವೂ ಕೂಡ ಆಗುವಂಥದ್ದಾಗಿದೆ. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ವಾರದ ಪ್ರಾರಂಭದಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಖರ್ಚು ದಿಢೀರಂತ ಬರುತ್ತೆ, ಆಕಸ್ಮಿಕವಾಗಿ ಬರತಕ್ಕಂತಹ ಖರ್ಚುಗಳು ನಿಮ್ಮ ಭಾಗಕ್ಕೆ ಜಾಸ್ತಿಯಾಗಿ ಒದಗಿ ಬರುತ್ತೆ. ಇದ್ದಕ್ಕಿದ್ದಾಗೆ ಯಾವ್ಯಾವುದೋ ಸಮಸ್ಯೆಗಳು ಹುಟ್ಟಿಕೊಳ್ಳುವಂಥದ್ದು, ಅದರಿಂದಾಗಿ ಮನಸ್ಸಿಗೆ ಸಾಕಷ್ಟು ನೋವು ಉಂಟಾಗುವಂಥದ್ದು, ಮತ್ತು ಆ ಬೇಸರವನ್ನು ನೀವು ಬೇರೆ ಯಾರ ಮೇಲೋ ಜೋರಾಗಿ ಮಾತನಾಡುವಂಥದ್ದು, ಅಥವಾ ಒಂದು ರೀತಿ ನಿಮ್ಮ ಬೇಸರದ ಮಾತುಗಳು ಅವರಿಗೆ ಅದು ನೋವನ್ನು ಉಂಟು ಮಾಡ್ತಕ್ಕಂಥದ್ದು, ಈ ರೀತಿಯೆಲ್ಲ ಅವಕಾಶಗಳು ಆಗೋದರಿಂದ ನಮ್ಮ ಸಮಸ್ಯೆ ಏನಾದರೂ ಇರಲಿ ಬೇರೆಯವರ ಜೊತೆ ವ್ಯವಹರಿಸುವಾಗ ಸಮಾಧಾನವಾಗಿಯೇ ಇರಬೇಕಾಗತ್ತೆ. ಈ ಒಂದು ಅಂಶವನ್ನು ನೀವು ಈ ವಾರದಲ್ಲಿ ಹೆಚ್ಚಿನ ಒಂದು ಗಮನಕ್ಕೆ ಇಟ್ಕೊಳ್ಬೇಕಾಗತ್ತೆ. ಆದರೆ ಕೇವಲ 3-4 ದಿವಸಗಳಷ್ಟೇನೆ, ಆ ನಂತರದಲ್ಲಿ ಈ ವಾರದಲ್ಲಿ ನಿಮಗೆ ಅತ್ಯಂತ ಶುಭಪ್ರದವಾಗಿದೆ. ವಾರಾಂತ್ಯಕ್ಕೆ ಶುಭ ವಾರ್ತೆಯೂ ನಿಮ್ಮ ಪಾಲಿಗೆ ಬರುತ್ತೆ. ಜೊತೆಗೆ ನಿಮಗೆ ಯಾವುದಾದರೂ ಕೂಡ ಬರಬೇಕಾದಂತಹ ಹಣ ನಿಂತು ಹೋಗಿದ್ದರೆ ಅದು ಕೂಡ ನಿಮ್ಮ ಕೈ ಸೇರುವಂತಹ ಎಲ್ಲ ಅವಕಾಶಗಳು ಇದೆ. ಹಾಗಾಗಿ ವಾರದ ಪ್ರಾರಂಭದಲ್ಲಿ ಸ್ವಲ್ಪ ಶಾಂತಚಿತ್ತರಾಗಿದ್ದದ್ದೇ ಆದರೆ ವಾರವನ್ನು ನೀವು ಯಶಸ್ವಿಯಾಗಿ ನೀವು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಧನಸ್ಸು ರಾಶಿಯವರಿಗೆ ಈ ವಾರ ಅತ್ಯಂತ ಶುಭಪ್ರದವಾಗಿದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ಬಹಳ ಶೀಘ್ರವಾಗಿ ಬೇಗ ಬೇಗ ಆಗುವಂಥದ್ದು, ಕೆಲವೊಮ್ಮೆ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಕೆಲಸ ಆಗೋದೇ ಇಲ್ಲ, ಕೆಲವೊಮ್ಮೆ ತುಂಬ ನಿಧಾನಗತಿಯಾಗುತ್ತೆ. ಆದರೆ ಈ ವಾರದಲ್ಲಿ ನಿಮಗೆ ಬಹಳ ಶೀಘ್ರವಾಗಿ ನೀವು ಅಂದ್ಕೊಂಡಿರುವ ಕೆಲಸಗಳೆಲ್ಲವೂ ಕೂಡ ಈಡೇರುವಂತಹ ಕಾಲ ಸನ್ನಿಹಿತವಾಗಿದೆ. ಜೊತೆಗೆ ಹಣದ ಅಭಾವವೂ ಕೂಡ ನಿಮಗೆ ಈ ವಾರದಲ್ಲಿ ತಲೆದೋರೋದಿಲ್ಲ. ಹಾಗಾಗಿ ನಿಮಗೆ ಮಾಡಬೇಕಂದ್ಕೊಂಡಿರೋ ಕೆಲಸವನ್ನು ಬೇಗ ಬೇಗ ಕೈಗೆತ್ಕೊಳ್ಳಿ. ಒಳ್ಳೆಯ ಕಾಲ ಬರೋದು ಯಾವಾಗಲೂ ಕೂಡ ತುಂಬ ಕಡಿಮೆ ಸಮಯ, ಹಾಗಾಗಿ ಆ ಸಮಯವನ್ನು ಸರಿಯಾಗಿ ಸದ್ಬಳಕೆಯನ್ನು ಮಾಡ್ಕೋಬೇಕಾಗತ್ತೆ. ಇದೇ ರಾಶಿಯಲ್ಲಿರ್ತಕ್ಕಂತಹ ಸಣ್ಣ ಪುಟ್ಟ ವ್ಯಾಪಾರಿಗಳು ಅಂದರೆ ಸಣ್ಣ ಮಟ್ಟದ ವ್ಯಾಪಾರವನ್ನು ಮಾಡ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭ ಆಗುವಂತಹ ಅವಕಾಶಗಳಿದೆ. ಹಾಗಾಗಿ ನಿಮ್ಮ ಇನ್ವೆಸ್ಟ್ಮೆಂಟ್ ಕಡಿಮೆ ಇದ್ದರೂ ಕೂಡ ನಿಮಗೆ ಲಾಭದ ಅಂಶ ಜಾಸ್ತಿ ಬರುತ್ತೆ. ಹಾಗಾಗಿ ಈ ವ್ಯಾಪಾರ ವ್ಯವಹಾರ ಎಲ್ಲವೂ ಕೂಡ ಈ ವಾರದಲ್ಲಿ ನಿಮಗೆ ಚೆನ್ನಾಗಿಯೇ ನಡೆಯುವಂತೆ ಇದೆ. ಯಾರಿಗಾದರೂ ಕೂಡ ಉದ್ಯೋಗ ಸಿಕ್ಕಿರಲಿಲ್ಲ ಅಂದರೆ ನಿರುದ್ಯೋಗಿಗಳು ಯಾರಾದರೂ ಕೂಡ ಈ ಧನಸ್ಸು ರಾಶಿಯವರು ಇದ್ದದ್ದೇ ಆದರೆ ಈ ವಾರದಲ್ಲಿ ಪ್ರಯತ್ನ ಪಡಿ, ಬಹಳ ಶೀಘ್ರವಾಗಿ ನಿಮಗೆ ಉತ್ತಮವಾದಂತಹ ಉದ್ಯೋಗ ಸಿಕ್ಕುವ ಎಲ್ಲ ಲಕ್ಷಣವೂ ಕೂಡ ಇರತಕ್ಕಂಥದ್ದು. ಆರೋಗ್ಯವೂ ಚೆನ್ನಾಗಿದೆ ಈ ವಾರದಲ್ಲಿ, ಹಾಗಾಗಿ ಖರ್ಚು ಕೂಡ ಕಡಿಮೆ, ಎಲ್ಲ ರೀತಿಯಲ್ಲೂ ಕೂಡ ಒಂದು ರೀತಿ ಸಮಾಧಾನಕರ ಸ್ಥಿತಿ ಇರತಕ್ಕಂತಹ ವಾರ ನಿಮ್ಮ ಪಾಲಿಗೆ ಇದೆ. ಸದುಪಯೋಗ ಮಾಡಿಕೊಳ್ಳಿ. ಮಕರ ರಾಶಿಯವರಿಗೆ ಸಮಯದಲ್ಲಿ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ತುಂಬ ಉತ್ತಮವಾಗಿದೆ, ಕೆಲವೊಂದು ಸಮಸ್ಯೆಗಳು ಕೂಡ ಬರ್ತಕ್ಕಂಥದ್ದಾಗಿದೆ. ಈ ಎರಡು ಮಿಶ್ರ ಫಲಗಳನ್ನು ನೀವು ಕಾಣುವಂತಹ ವಾರ ಈ ವಾರವಾಗಿರುತ್ತೆ. ಈ ಮಕರ ರಾಶಿಯಲ್ಲಿರ್ತಕ್ಕಂತಹ ಯಾವುದೇ ರೀತಿಯ ಒಂದು ಸ್ವಯಂ ಉದ್ಯೋಗ ಮಾಡ್ತಕ್ಕಂಥವ್ರು ಅಂದರೆ ತಮ್ಮದೇ ಆದ ಕೆಲಸಗಳನ್ನು ಮಾಡ್ತಕ್ಕಂಥವ್ರು ಅಥವಾ ಸಣ್ಣ ಕೈಗಾರಿಕೆಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರು ಇಂಥವ್ರಿಗೆಲ್ಲ ಕಾರ್ಮಿಕರ ಕಡೆಯಿಂದ ಸ್ವಲ್ಪ ಸಮಸ್ಯೆಗಳು ಹುಟ್ಟಿಕೊಳ್ಳುವಂತಹ ಅವಕಾಶ ಇರುತ್ತೆ.
ಕೆಲವೊಮ್ಮೆ ಕಾರ್ಮಿಕರು ಬರೋದೇ ಇಲ್ಲ, ಕೆಲವೊಮ್ಮೆ ಬಂದರೂ ಕೂಡ ಏನೋ ಸೋಮಾರಿತನದಲ್ಲಿ ಕೆಲಸವೇ ಆಗೋದಿಲ್ಲ. ಅದರಿಂದಾಗಿ ಮುಂದೆ ನಿಮ್ಮ ಒಂದು ಯಾವ ಕೆಲಸ ಪೂರ್ಣಗೊಳಿಸಬೇಕಾಗಿತ್ತು ಅದು ಮುಗಿದಿರಾ, ಅದರಿಂದ ಬರುವಂತಹ ಆದಾಯ ಎಲ್ಲವೂ ಕೂಡ ಕುಂಠಿತವಾಗೋದು. ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಕೂಡ ನೀವು ಎದುರಿಸುವಂತಹ ವಾರ ಇದಾಗಿರುತ್ತೆ. ಜೊತೆಗೆ ಖರ್ಚು ಕೂಡ ನಿಮಗೆ ಸ್ವಲ್ಪ ಜಾಸ್ತಿಯಾಗಿಯೇ ಕಂಡುಬರುತ್ತೆ. ಹಾಗಾಗಿ ಖರ್ಚಿನ ಕಡೆ ಹೆಚ್ಚಿನ ಗಮನವನ್ನು ಇಟ್ಕೊಳ್ಬೇಕಾಗತ್ತೆ. ಆದರೆ ಒಂದು ಎರಡು ಮೂರು ದಿವಸದ ನಂತರದಲ್ಲಿ ದಿಢೀರಂಥ ಕೆಲವು ಬದಲಾವಣೆಗಳನ್ನು ನೀವು ನೋಡ್ತೀರಾ. ಆ ಬದಲಾವಣೆಗಳಿಂದ ಆಕಸ್ಮಿಕವಾಗಿ ಧನಾಗಮನ ಆಗುತ್ತೆ. ಅದರಿಂದ ಹೆಚ್ಚಿನ ಒಂದು ಉತ್ಸುಕರಾಗಿ ನೀವು ಹೆಚ್ಚೆಚ್ಚು ಕೆಲಸವನ್ನು ಕೂಡ ಮಾಡುವಂತಹ ಅವಕಾಶಗಳಿದೆ. ಇದರ ಜೊತೆಯಲ್ಲಿ ಯಾರಿಗಾದರೂ ಕೂಡ ಹೊಸ ಕೆಲಸವನ್ನು ಪ್ರಾರಂಭ ಮಾಡೋದಕ್ಕೆ ತುಂಬ ಪ್ರಯತ್ನ ಪಟ್ಟರು ಹಿಂದಿಂದ ಆಗಿಲ್ಲ, ಅವರು ಇವಾಗ ಪ್ರಯತ್ನ ಪಡಿ, ಈಗ ಅದು ಸಫಲತೆಯನ್ನು ಕಾಣುವಂತಹ ಅವಕಾಶ ನಿಮ್ಮ ಪಾಲಿಗೆ ಒದಗಿ ಬರುವಂಥದ್ದಿದೆ. ಆದರೆ ನೀವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾದದ್ದು ಎಲ್ಲಿ ಅಂದರೆ, ಯಾರಾದರೂ ಕೂಡ ನಿಮ್ಮ ಸ್ನೇಹಿತರಿರಬಹುದು, ಬಂಧು ಬಾಂಧವರಿರ್ಬೋದು, ಏನನ್ನಾದರೂ ಎರವಲು ಕೇಳಿದ್ರೆ, ಏನಾದರೂ ದುಡ್ಡು ಕೊಡುವಂತನೋ, ಇನ್ನೇನೋ ಒಂದು ಒಡವೆ ವಸ್ತ್ರ ಕೊಡುವಂತನೋ ಏನನ್ನಾದರೂ ಕೇಳಿದ್ರೆ, ಈ ವಾರದಲ್ಲಿ ಯಾರಿಗೂ ಏನನ್ನು ನೀವು ಕೊಡೋದು ಬೇಡ, ಸಹಾಯ ಅಂತಲೂ ಕೊಡೋದು ಬೇಡ. ಯಾತಕ್ಕಾಗಿಯೂ ಕೂಡ ಯಾವುದೇ ಕಾರಣ ಇರಲಿ, ಈ ವಾರದಲ್ಲಿ ನೀವು ಯಾರಿಗಾದರೂ ಏನಾದರೂ ಕೊಟ್ಟರೆ ಅದು ವಾಪಸ್ಸು ತೆಗೆದುಕೊಳ್ಳೋದು ತುಂಬ ಕಷ್ಟವಾಗುತ್ತೆ. ಹಾಗಾಗಿ ಸ್ವಲ್ಪ ನೀವು ಯೋಚನೆ ಮಾಡಿ ಆ ರೀತಿಯ ಕೆಲಸಕ್ಕೆ ಕೈ ಹಾಕಬೇಕಾಗತ್ತೆ. ಇನ್ನು ನೀವು ಮನೆ ಕಟ್ಟುವ ವಿಚಾರಕ್ಕೇನಾದರೂ ಯೋಚನೆ ಮಾಡ್ತಾ ಇದ್ದರೆ ಸ್ವಲ್ಪ ದಿವಸ ನೀವು ನಿಧಾನಿಸಿದರೆ ತುಂಬ ಉತ್ತಮವಾಗುತ್ತೆ. ಕುಂಭರಾಶಿ, ಕುಂಭರಾಶಿಯವರಿಗೆ ವಾರದ ಪ್ರಾರಂಭದಲ್ಲಿ ಶೀತ, ನೆಗಡಿ, ಕೆಮ್ಮು, ಜ್ವರ ಈ ರೀತಿಯಿಂದ ಪ್ರಾರಂಭವಾಗುತ್ತೆ. ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ ಆಗುವಂತಹ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ನಿಮ್ಮನ್ನು ಕಾಡುವಂತೆ ಇರುತ್ತೆ. ಆದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದಂತಹ ಫಲಗಳು ಸಿಕ್ಕತ್ತೆ ನಿಮಗೆ. ಕೆಲಸವೆಲ್ಲವೂ ಕೂಡ ಸರಾಗವಾಗಿ ಆಗುವಂತಹ ಎಲ್ಲ ಲಕ್ಷಣವೂ ಇರುತ್ತೆ. ಇನ್ನು ಕಿರುತೆರೆಯವರು ಯಾರಾದರೂ ಕೂಡ ಈ ರಾಶಿಯವರಿದ್ದರೆ ಅವರಿಗೆ ಹೆಚ್ಚಿನ ಬೇಡಿಕೆಗಳು ಬರುತ್ತೆ. ಅವರಿಗೆ ಆದಾಯವೂ ಕೂಡ ಈ ವಾರದಲ್ಲಿ ಚೆನ್ನಾಗಿ ಆಗುವಂತಹ ಲಕ್ಷಣಗಳಿರುತ್ತೆ. ಇನ್ನು ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗಾದರೆ ಅವರಿಗೆ ಸ್ವಲ್ಪ ಆದಾಯದಲ್ಲಿ ಮೊದಲಿಗಿಂತ ಸ್ವಲ್ಪ ಹಿನ್ನಡೆ ಆಗುವಂತಹ ಲಕ್ಷಣ ಇರುತ್ತೆ. ಕೆಲಸದಲ್ಲಿ ಏನೂ ನಿಮಗೆ ಕಡಿಮೆ ಇರೋದಿಲ್ಲ, ಕೆಲಸ ಹೆಚ್ಚಾಗಿಯೇ ಇರುತ್ತೆ. ಆದಾಯದಲ್ಲಿ ಮಾತ್ರ ಆ ಮಟ್ಟಕ್ಕೆ ನೀವು ನಿರೀಕ್ಷೆಯನ್ನು ಮಾಡೋದಕ್ಕೆ ಸಾಧ್ಯ ಇರಲ್ಲ. ಈ ಒಂದು ಇಂಬ್ಯಾಲೆನ್ಸಿಂದಾಗಿ ಮನಸ್ಸು ಭಾಳ ಕೆಡಿಸ್ಕೊಳ್ತೀರಾ. ಅದೇ ಯಾವುದೇ ಕಾರಣಕ್ಕೂ ಕೂಡ ಮನಸ್ಸನ್ನು ಕೆಡಿಸ್ಕೊಳ್ಬೇಡಿ. ಮಾಡುವ ಕೆಲಸದಲ್ಲಿ ಶ್ರದ್ಧೆ ಯಾವಾಗಲೂ ಇರುವಂತೆಯೇ ಇರಲಿ. ಯಾವುದೇ ರೀತಿಯ ನೀವು ಶ್ರದ್ಧಾಲೋಪವಾದರೆ ಮುಂದಿನ ದಿನಕ್ಕೆ ಅದು ತುಂಬ ತೊಂದರೆಯನ್ನು ಉಂಟು ಮಾಡುತ್ತೆ. ಹಾಗಾಗಿ ನೀವು ಮಾಡುವ ಕೆಲಸವನ್ನು ಸರಿಯಾಗಿ ಮಾಡಿ, ಇವತ್ತಿಲ್ಲದಿದ್ದರೆ ನಾಳೆ ಕೂಡ ನಿಮಗೆ ಅದಕ್ಕೆ ಬರಬೇಕಾದಂತಹ ಮೊತ್ತ ಬಂದೇ ಬರುತ್ತೆ. ಮೀನರಾಶಿ, ಮೀನರಾಶಿಯವರು ಯಾರಾದರೂ ಪ್ರೇಮಿಗಳಿದ್ದರೆ ಅವರಿಗೆ ಸ್ವಲ್ಪ ಈ ವಾರ ಚೆನ್ನಾಗಿಲ್ಲ. ನಿಮಗೆ ಒಬ್ರಿಗೊಬ್ಬರಿಗೆ ಕಲಹಗಳಾಗ್ತಕ್ಕಂಥದ್ದು, ವಿರಸಗಳು ಬರುವಂಥದ್ದು, ಮನಸ್ಸಿಗೆ ಬೇಸರ ಪಟ್ಟುಕೊಂಡು ದೂರ ದೂರ ಆಗುವಂಥದ್ದು, ಈ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರತಕ್ಕಂತಹ ವಾರ. ಇನ್ನು ರಿಯಲ್ ಎಸ್ಟೇಟಲ್ಲಿ ಯಾರಾದರೂ ಇದ್ದದ್ದೇ ಆದರೆ ಅವರಿಗೆ ಸ್ವಲ್ಪ ಹೆಚ್ಚಿನ ಆದಾಯ ಬರುವಂತೆ ಇದೆ. ಮತ್ತು ಅವರ ವ್ಯಾಪಾರವೆಲ್ಲವೂ ಕೂಡ ಸ್ವಲ್ಪ ಚಿಗುತ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಈವಾಗ ದಿನೇ ಅಭಿವೃದ್ಧಿಯ ಒಂದು ಪಥದ ಕಡೆಗೆ ನೀವು ಹೋಗುವ ಲಕ್ಷಣ ಇದೆ. ಹಾಗಂತ ತುಂಬ ನಿರೀಕ್ಷೆ ಬೇಡ. ಸಣ್ಣ ಪುಟ್ಟ ಕೆಲಸಗಳು ಈಗ ನಿಮಗೆ ಪ್ರಾರಂಭ ಆಗುವ ಎಲ್ಲ ಲಕ್ಷಣವೂ ಇದೆ. ಇನ್ನು ವೈದ್ಯ ಲೋಕದಲ್ಲಿ ಕೆಲಸ ಮಾಡ್ತಕ್ಕಂತಹ ಯಾರಾದರೂ ಕೂಡ ವೈದ್ಯರುಗಳಿದ್ದರೆ ಅವರಿಗೆ ಬಹಳ ಉತ್ತಮವಾದಂತಹ ಪ್ರಶಂಸೆಗಳು ಸಿಕ್ಕುವಂತಹ ವಾರವಾಗಿರುತ್ತೆ. ಅವರಿಗೆ ಕೈತುಂಬ ಕೆಲಸವೂ ಇರುತ್ತೆ, ಜೊತೆಗೆ ಆದಾಯವೂ ಇರುತ್ತೆ. ಬರೀ ಇಷ್ಟೇ ಇದ್ದರೆ ಸಾಕಾಗಲ್ಲ, ಕೀರ್ತಿಯು ಕೂಡ ಬರುವಂತಹ ಕಾಲವಾಗಿದೆ. ಹಾಗಾಗಿ ಮೀನರಾಶಿಯವರಿಗೆ ಕೆಲವು ಭಾಗದ ಜನಕ್ಕೆ ಬಹಳ ಉತ್ತಮವಾಗಿದೆ. ಕೆಲವು ವರ್ಗದವರಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ತಲೆದೋರುವಂತೆ ಇದೆ. ಆದರೆ ನೀವು ಪ್ರತಿ ಗುರುವಾರ ಗುರುವಿನ ಕೃಪೆಗೆ ಒಂದು ನಮಸ್ಕಾರವನ್ನೋ ಪ್ರಾರ್ಥನೆಯನ್ನೋ ಏನನ್ನಾದರೂ ಮಾಡ್ತಾ ಬಂದಿದ್ದೆ ಆದರೆ ಈ ವಾರ ತುಂಬ ಯಶಸ್ವಿಯಾಗಿ ನೀವು ಕಾಣೋದಕ್ಕೆ ಅವಕಾಶ ಆಗುತ್ತೆ. ಇವೆಲ್ಲವೂ ಕೂಡ ಈ 12 ರಾಶಿಗಳ ಈ ವಾರದ ಫಲಾಫಲಗಳು. ಡಾಕ್ಟರ್ ಗೌರಿಯಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮುಂದೆ ಬರುವ ನಮ್ಮ ಎಲ್ಲಾ ವಿಡಿಯೋಸ್ಗಳನ್ನ ಮೊದಲೇ ನೋಡಬಹುದು. ಫೇಸ್ಬುಕ್ನಲ್ಲಿ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅನ್ನೋ ಪೇಜ್ ಅನ್ನ ಲೈಕ್ ಮಾಡಿ ಫಾಲೋ ಮಾಡಿ.